ಪ್ರೀತಿಯಿಂದ ಮಾತನಾಡಿಸಿ ಮಾತಿಗೆ ಒಪ್ಪಿದರೆ ಅವರ ಜೊತೆ ಪ್ರೇಮದ ಆಟ ಆಡುವುದಕ್ಕೆ, ಮಾತಿಗೆ ಒಪ್ಪದೆ ಎದುರುತ್ತರ ಕೊಟ್ಟರೆ ಅವರ ಜೊತೆ ಕಾಮದ ಆಟ ಆಡುವುದಕ್ಕೆ. ಏ ದೇಸಾಯಿ, ನಿನ್ನಂತವನ ಮಾತಿಗೆ ಒಪ್ಪಿ ಕಂಡ ನಿಮ್ಮಂತ ಕಾಮಕರಿಗೆ ಸರಕು ಹಾಸಿ ಸುಖ ಕೊಡೋದಕ್ಕೆ ನಾನೇನು ಸೂಳೆ ಅಲ್ಲವೋ? ಬಡವರ ಮನೆಯಲ್ಲಿ ಹುಟ್ಟಿದ್ರು ಕೂಡ ಮಾನ ಮರ್ಯಾದೆಯಿಂದ ಬದುಕುವ, ಮಾನ ಮರ್ಯಾದೆ ಎನ್ನುವುದೇ ಶ್ರೇಷ್ಠ ಎಂಬುದನ್ನು ತಿಳಿದುಕೊಂಡು ಬದುಕುವ ನಾನೊಬ್ಬಳು ಭಾರತದ ನಾರಿ. ಭಾರತದ ನಾರಿ. ಲೇ ಹುಡುಗಿ, ನಿಮ್ಮಂತ ಬಡವರ ಮಕ್ಕಳು ಬಡತನ ಎಂಬ ಬಾಧೆಯಲ್ಲಿ ಸಿಲುಕಿ ದೊಡ್ಡಿನ ಆಸೆಗಾಗಿ ಕಂಡವರಿಗೆ ಮೈಯನ್ನು ಅರ್ಪಿಸಿ ಬದುಕುತ್ತಿದ್ದಾರೆ ಈ ನಿನ್ನ ಸಮಾಜದಲ್ಲಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಬಡವರ ಮನೆಯ ನೋಟ ಚಂದ, ಶ್ರೀಮಂತರ ಮನೆಯ ನೋಟು ಚಂದ ಎಂದ. ಶ್ರೀಮಂತರ ಮನೆ ಹೆಣ್ಣುಗಳಿಸ್ತರು, ಬಡವರ ಮನೆ ಹೆಣ್ಣಿನಂತೆ ವೈಯಾರದ ಗೊಂಬೆ ಆಗೋದಿಲ್ಲ. ಈ ನಿನ್ನ ಸೌಂದರ್ಯಕ್ಕೆ ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ 5 ನಿಮಿಷ ನನಗೆ ಸುಖ ಕೊಟ್ಟರೆ ಸಾಕು. ಏ ದೇಸಾಯಿ, ಬಡವರ ಮಾನ ಮರ್ಯಾದೆ ಎಂಬ ಬುದ್ಧಿಯ ಬೆಲೆ ನಿನ್ನಂತ ನಾಯಿಗೇನು ಗೊತ್ತಾಗ್ತೈತಿ? ನೋಡು, ಒಂದೊಂದು ಮಾತುಗಳನ್ನ ಇನ್ನೊಂದು ಸರಿ ನಿನ್ನ ಮಾತಾಡಿದ್ದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿಂದ ನನ್ನ ಕೆನ್ನಿಗೆ ಬಾರಿಸಬೇಕಾದಿತ್ತು. ಎಚ್ಚರ ಎಚ್ಚರ. ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಆಧಾರದ ಹೆಣ್ಣು ಸುತ್ತಹಳ್ಳಿಯ ಸರ್ದಾರ ನೆನೆಸಿಕೊಂಡಿರುವ ಈ ದೇವೇಂದ್ರ ದೇಸಾಯಿಗೆ ಚಪ್ಪಲಿಯಿಂದ ಹೊಡೆಯುತ್ತೇನೆಂದು ದಟ್ಟವಾಗಿ ಮಾತನಾಡಿದೆ ಆ ಕೆಟ್ಟ ಸುಳ್ಳ. ನೀನು ಮಾತಿಗೆ ಬಗ್ಗುವ ಮದನಾರಿಯಲ್ಲ, ಗರತಿ ಎಂಬ ಅಕ್ಷರವನ್ನು ಮಸ್ತಕಕ್ಕೆ ಏರಿಸಿಕೊಂಡ ಮದನಾರ್ಯ. ಬಾರಲೇ ಬಾ, ಹೋಗಬೇಡ ಈ ದೇಸಾಯಿ ಕೈಯಿಂದ ಜಾರಿ. ನಿನ್ನ ಶಿಲ ನನ್ನಿಂದ ಆಗಬೇಕ ಪರಾರಿ. ಬೇಡಿಗೌಡ್ರಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನೀವು ಈ ಊರಿನ ಹಿರಿಯರು, ಇಂಥ ಹೇಸ್ ಕೆಲಸವನ್ನ ಮಾತ್ರ ಮಾತಾಡಬೇಡಿ. ದಯವಿಟ್ಟು ನನ್ನನ್ನು ನಿಮ್ಮ ಮಗಳು ಅಂತ ತಿಳಿದುಕೊಂಡು ಬಿಟ್ಬಿಡಿ ನನ್ನನ್ನು. ಮಗಳ ಮಗಳೆಂದು ಮಮಕಾರ ತೋರಿ ಬಿಟ್ಟು ಹೋಗುವ ಮೂರ್ಖನಲ್ಲ ಈ ದೇವೇಂದ್ರ ದೇಸಾಯಿ. ನಮ್ಮಂತ ದುಡ್ಡಿನ ದೊರೆಗಳು ನಿಮ್ಮಂತ ನಾರಿಯರಿಗೆ ಅಕ್ಕ ತಂಗಿ ಅನ್ನುತ್ತಾ ಹೋದರೆ ನಮ್ಮ ದಾಹ ತೀರುವುದೇಗ. ಯೌವನದ ತರುಣಿಯಾಗಿ ಮಗಳು ಮನೆಯಲ್ಲಿ ಮಲಗಿದಾಗ ಕುಡಿದ ಮದ್ದಿನಲ್ಲಿ ಮಗಳೆನ್ನುವುದನ್ನೇ ಮರೆತು ಮಗಳೊಂದಿಗೆ ಕಾಮ ಕ್ರೀಡೆ ಆಡಿದವರು ಎಷ್ಟೋ ಜನ ಇದ್ದಾರೆ ಈ ನಿನ್ನ ಸಮಾಜದಲ್ಲಿ. ಮಗನ ಹೆಂಡತಿ ಮಗಳ ವಯಸ್ಸಿನೊಳಾದರೂ ಕೂಡ ಸೊಸೆ ಎನ್ನುವುದನ್ನೇ ಮರೆತು ಸೊಸೆಯ ಜೊತೆ ಸೋಬಾಣ ಮಾಡಿಕೊಂಡವ್ರು ಎಷ್ಟೋ ಜನ ಇದ್ದಾರೆ ಈ ನಿನ್ನ ಸಮಾಜದಲ್ಲಿ. ಅಣ್ಣನ ಹೆಂಡತಿ ಅಂದರೆ ಹೆತ್ತ ತಾಯಿ ಇದ್ದಂತೆ. ತಾಯಿ ಎನ್ನುವುದನ್ನೇ ಮರೆತು ತಾಯಿಯ ಜೊತೆ ಕಾಮ ಕ್ರೀಡೆ ಆಡಿದವರು ಎಷ್ಟೋ ಜನ ಇದ್ದಾರೆ ಈ ನಿನ್ನ ಸಮಾಜದಲ್ಲಿ. ಚಿಕ್ಕಪ್ಪ ದೊಡ್ಡಪ್ಪನ ಮಗಳು ತಂಗಿಯಾಗುತ್ತಾಳೆಂದು ಗೊತ್ತಿತ್ತು. ಆ ತಂಗಿಯ ಮೇಲೆ ಮೋಹ ಮಾಡಿ ಅವಳಿಗೆ ಪ್ರೀತಿ ಪ್ರೇಮದ ಹುಚ್ಚನ್ನು ಹೇಳಿಸಿ ಅವಳೊಂದಿಗೆ ಕಾಮ ಕ್ರೀಡೆ ಆಡಿದವರು ಎಷ್ಟೋ ಜನ ಇದ್ದಾರಲ್ಲ ಈ ನಿನ್ನ ಸಮಾಜದಲ್ಲಿ. ನೋಡು, ಹೇಳುತ್ತಾ ಹೋದರೆ ಸಮಯ ವ್ಯರ್ಥವಾಗುತ್ತದೆ, ಮಾತು ಮುಗಿಯುವುದಿಲ್ಲ. ಅದರಂತೆ ನೀನು ನನಗೆ ಅಕ್ಕನೂ ಅಲ್ಲ ತಂಗಿನೂ ಅಲ್ಲ,
ನಾನು ತಾಳಿ ಕಟ್ಟಿದ ಉದರದಲ್ಲಿ ಜನಿಸಿದ ಮಗಳು ಅಲ್ಲ. ಸುಮ್ಮನೆ ನಾನು ಹೇಳಿದಾಗಿ ನನಗೆ ಸುಖ ಕೊಟ್ಟರೆ ಸರಿ, ಇಲ್ಲ ಹದ್ದಿನಂತೆ ನಿನ್ನ ದೇಹವನ್ನು ಕೊಕ್ಕಿ ತಿನ್ನಬೇಕಾ? ಅಯ್ಯೋ, ಇವನ ಮಾತುಗಳನ್ನ ಕೇಳ್ತಾ ಇದ್ರೆ ಇವನೊಬ್ಬ ಮನುಷ್ಯನಲ್ಲ, ಕಾಡು ಮೃಗನಂತೆ ಇದ್ದಾನೆ. ಹೇಗಾದರೂ ಮಾಡಿ ಉಪಾಯ ಹುಡುಕಿ ಇವನಿಂದ ನನ್ನ ಶೀಲವನ್ನು ನಾನು ಕಾಪಾಡಿಕೊಳ್ಳೇಬೇಕು. ನೋಡಿ, ನೀವು ಹೇಳ್ದಂತೆ ಕೇಳ್ತೀನಿ, ಆದರೆ ನನ್ನ ಶೀಲವನ್ನು ಮಾತ್ರ ಹಾಳು ಮಾಡಬೇಡಿ. ಹಾಗಾದರೆ ಈ ಸಮಯದಲ್ಲಿ ನನ್ನನ್ನು ಅಪ್ಪಿ ಮುದ್ದಾಡಿ ಒಂದು ಗೀತೆಯನ್ನು ಹಾಡು. ಆಯಿತು, ನಿಮ್ಮ ಇಷ್ಟದಂತೆ ಹಾಡು. ನೋಡಿ, ನಿಮ್ಮ ಇಷ್ಟದಂತೆ ಹಾಡಿಕೊಂಡೆಲ್ಲ ನಾನಿನ್ನು ಬರ್ತೀನಿ. ಹೋಗುವೆಯಾ? ಎಲ್ಲಿಗೆ ಹೋಗುತ್ತೀಯ? ಯೌವನದ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ನೋಡಿ ನನ್ನ ಪ್ರೇಮದಾಸೆ ಈಡೇರಿತು. ಆದರೆ ನನ್ನ ಕಾಮದಾಸೆ ಮತ್ತಷ್ಟು ಕೇರುತ್ತಿದೆ. ಆಸೆ ಈಡೇರಬೇಕಾದರೆ ನಿನ್ನನ್ನು ಮೊಟ್ಟೆ ಮುದ್ದಾಡಲೇಬೇಕು. ಬಾರಲೇ ಬಾ. ಬೇಡ, ಆ
ಅವಲ್ಲ ಹೆಣ್ಣನ್ನು ಲೇ ಈ ಶ್ರೀಮಂತ ಲೇ ಈ ಗೌಡನ ಆರ್ಭಟಕ್ಕೆ ಅಡ್ಡ ಬಂದ ನೀನ್ ಯಾರಲೇ ಬಡಬಿ ಕಾರ್ಯ ಲೇ ಗೌಡ ಶ್ರೀಮಂತ ಅಂದ ಸ್ವಾಕ್ಯ ಅಂತ ಮಾತಾಡಿದ್ರೆ ಇಲ್ಲ ಬ್ರಾಹ್ಮಣ ಯಾವಲೋಕಿಗೆ ಪಾರ್ಸಲ್ ಮಾಡಿಬಿಡ್ತಾನೆ ಸಿಡ್ದಾದ ಸೇಮ ಶ್ರೀಕಾಂತ ಸಿಂಹದ ಮರ್ಯ ಲೇ ಸಿಡಿದ ಸಿಂಹದ ಮರಿ ಎಂದು ಗರ್ಜಿಸಲು ಮುಂದೆ ಬಂದರೆ ಈ ಗೌಡನ ಬಂದೂಕಿನಿಂದ ನಿನ್ನ ಘಟವನ್ನು ಉಳಿಸಬೇಕಾಗುತ್ತದೆ ಎಚ್ಚರ ಮಗನ ಏ ಗೌಡ ಕೈಯಲ್ಲಿ ಬಂದುಕಿದೆ ಎಂದು ಸೆಡ್ದ ಅಂತ ಮಾತಾಡಬೇಡ ನಾ ರಕ್ತ ಮುಷ್ಟಿಯಿಂದ ಒಂದೇ ಹೊಡ್ತೀಗ ನೀನು ರಕ್ತವನ್ನು ಕಕ್ಕಿಸಬೇಡ್ತೇನೆ ಬಲ ಎಚ್ಚರ ರಕ್ತ ಕಕ್ಕಿಸುತ್ತೇನಂದ ಲೇ ಶ್ರೀಕಾಂತ ರಕ್ತ ಕಗ್ಗಿಸಿದ್ದೇನೆಂದು ಬಂದವರು ನಿನ್ನಂತ ಎಷ್ಟೋ ದಿಕ್ಕೆಟ್ಟು ಊರು ಬಿಟ್ಟು ಓಡಿ ಹೋಗಿದ್ದಾರೆ ಇನ್ನು ನೀನೆಂದರೇನಲ್ಲಿ ಬಚ್ಚ ತಲೆಯ ಮೇಲೆ ಮಾಂಸಾಹಾರದ ಮಳ್ಳ ಕೊನೆ ತಲೆ ಗಟ್ಟಿಗಿದೆ ಎಂದು ಬಂಡೆಗೆ ಜಜ್ಜುವ ಪ್ರಯತ್ನ ಮಾಡಬಾರದು ಮೈಯಲ್ಲಿ ಶಕ್ತಿ ಇದೆ ಅಂತ ಈ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳಬಾರದು ಒಂದು ವೇಳೆ ನನಗೆ ಎದುರಾಗಿ ನಿಂತು ಈ ಹುಡುಗಿಯನ್ನು ಕಾಪಾಡಲು ಮುಂದೆ ಅಡಿ ಇಟ್ಟರೆ ಈ ನನ್ನ ಬಂದೂಕಿನಿಂದ ನಿನ್ನ ಗೊಂಡೆಗೆ ಆರಿಸಿ ಬಿಡಬೇಕಾಗುತ್ತದೆ ಸೋಮನೆಯಲ್ಲಿಂದ ಹೊರಟು ಹೋಗು ಲೇ ಗೌಡ ಹೊರಟು ಹೋಗ ನಾ ಏ ಕೈಲಾದ ಹೇಳಿಯಲ್ಲ ಭಾರತ ಬೌಂಡ್ರಿ ನಿಮ್ಮಂತ ನೂರಾರು ವರಿಗಳಿಗೆ ಗೊಂಡಿಯ ಗುಂಡು ಆರಿಸಿ ಭಾರತ ಮಾತ್ರ ರಕ್ಷ ಸೈನಿಕ ನಾನು ನಮ್ಮ ಭಾರತ ಸೇಮಿಗಲೆಂದು ನಮ್ಮಂತ ಭಾರತ ಸೇಮಿಗಲೆಂದು ನಮ್ಮಂತ ಲಕ್ಷ ಯೋಧಗಳು ತಮ್ಮ ಪ್ರಾಣ ಕೊಟ್ಟು ಈ ಭಾರತ ಮಾತು ಕಾಪಾಡ್ತಾರೆ ಅಂತಾರೆ ದುಡ್ಡಿನ ದರ್ಪದಿಂದ ದಬ್ಬಾಳಿಕೆ ಮಾಡ್ತಾ ನಾವೇ ಸೂರ ಸರದಂತ ಮೆರಿತೀವೋ ನಿಮ್ಮಂತ ಗಂಡಿನ ನರವನ್ನು ಕಿತ್ತು ಸಣ್ಣಿನಾಗೆ ಮಾಡಿದಾಗಲೇ ನಮ್ಮ ಭಾರತ ಮಾತ್ರ ಸುರಕ್ಷಿತ ಆಗ್ಬೋದು ಬರಲೇ ನಿನ್ನಲ್ಲಿ ಗಂಡರು ಇರ್ತಾರೆ ಆ ನರದಲ್ಲಿ ರಕ್ತ ಹರಿದಿದ್ದಾರೆ ಒಂದೇ ಹೆಜ್ಜೆ ಮುಂದೆಗಿಟ್ಟ ಬರಲೇ ಬಾ ಲೇ ಶ್ರೀಕಾಂತ ನಿನ್ನ ಸೂರತನದ ಮಾತಿಗೆ ಹೆದರಿ ಹೋಗುತ್ತೇನೆಂದ ತಿಳಿಯಬೇಡ ಮುಂದೆ ಈ ಜಿಂಕೆಯನ್ನು ಬೇಟೆ ಆಡದೆ ಬಿಡಲಾರ ಈ ದೇವೇಂದ್ರ ದೇಸಾಯ ಬರುತ್ತೇನೆ ಮಗನ ಲೇ ದೇಸಾಯಿ ಬೇಟಾಡ ನಿಮ್ಮಂತ ಬೇಟೆಗಾರ ಬಿಲ್ಲ ಬಣ್ಣವನ್ನ ಮರುದು ಒದ್ದ ಬುದ್ಧಿ ಕಳ್ಸೋ ಸಿಡ್ಲದ್ದ ಸಿಂಹದ ಶ್ರೀಕಾಂತ ಅಣ್ಣ ನೋಡಿ ಇಂಥ ದಟ್ಟವಾದ ಕಾಡಿನಲ್ಲಿ ನಿಮ್ಮಂಥ ಹೆಣ್ಣು ಮಕ್ಕಳು ಒಬ್ಬರು ಬಂದರೆ ಕಾಮ ತುಂಬ ಮಾನ ಮೃಗಗಳು ಮೈ ಮೇಲೆ ಏರ ಬರ್ತವೆ ನೀವಿನ್ನ ಭಯಪಡಬೇಡಿ ಸುರಕ್ಷಿತವಾಗಿ ಹೋಗಬಹುದು ಅಣ್ಣ ನೀವಾಡುವ ಒಂದೊಂದು ನುಡಿಗಳನ್ನು ಕೇಳ್ತಾ ಇದ್ರಿ ನನಗೆ ನನ್ನ ಒಡಗ ಹುಟ್ಟಿದ ಅಣ್ಣನೇ ಮಾತಾಡ್ದಂತಾಗ್ತಾ ಇದೆ ನೋಡಮ್ಮ ತಂಗಿ ಇನ್ನು ಅಣ್ಣಂದ್ರು ಇದು ಕರೆದುಕೊಂಡು ಬರಕ್ ತಾನೆ ಒಬ್ಬಳು ಯಾಕೆ ಬಂದೆ ಅಣ್ಣ ನನಗೆ ತಂದೆ ತಾಯಿ ಅಣ್ಣ ತಮ್ಮಂದ್ರು ಯಾರು ಇಲ್ಲದ ನಾನೊಬ್ಳು ಅನಾಥೆ ಅಣ್ಣ ಅನಾಥೆ ತಂಗಿ ಈ ಪ್ರಪಂಚದಲ್ಲಿ ಯಾರು ಅನಾಹುತರಲ್ಲ ಅಥವಾ ಜೊತೆಗೆ ಹುಟ್ಟಿದವರು ಅಣ್ಣ ತಮ್ಮಂದಿರೇ ಅಲ್ಲ ಅದೆಲ್ಲ ನಾನು ನಡೆದುಕೋ ರೀತಿಯಲ್ಲಿ ಇರ್ತದೆ ಆಗಿರಲಿ ಬಿಡಮ್ಮ ಅದರ ಬಗ್ಗೆ ನೀ ತಲೆ ಕೆಡಿಸಬೇಡಿ ನಿಮ್ಮದು ಯಾವ ಊರು ಇಲ್ಲಿ ಯಾರ ಮನೆಗೆ ಬಂದು ಹೇಳು ಇನ್ನು ಅವ್ರ ಮನೆಗೆ ಕಳಿಸೇ ಬರ್ತೇನೆ ಅಣ್ಣ ನಾನು ಇಲ್ಲೇ ಪಕ್ಕದ ಊರಿನವಳು ಈ ಊರಲ್ಲಿ ನನ್ನ ಗೆಳತಿ ಸೀತಾ ಅಂತ ಇದ್ದಾಳೆ ಅವರ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಇದೆ ಅಂತೆ ಅದಕ್ಕೆ ನನ್ನನ್ನು ಬರಲು ಹೇಳಿದ್ದಾಳೆ ಅಣ್ಣ ದಯವಿಟ್ಟು ಇಲ್ಲಿ ನಡೆದಿದ್ದನ್ನ ಯಾರ ಮುಂದೆ ತಿಳಿಸ್ಬೇಡಿ ತಂಗಿ ಮತ್ತೊಬ್ಬರು ಜನರಿಗೆ ಹೇಳಿ ಮುರುಗನಲ್ಲಮ್ಮ ಶ್ರೀಕಾಂತ ಅವ್ರು ಯಾರನ್ನು ಗುರ್ತಿಸಿ ನಾ ಕಳಿಸಿ ಬರ್ತೇನೆ ಬಾರಮ್ಮ ಆಯ್ತು ಅಣ್ಣ ತಂಗಿ ಹಾದಿಯಲ್ಲಿ ಹೋಗುವಾಗ ನೀನು ಅಣ್ಣಗೋಸ್ಕರ ಒಂದು ಹಾಡನ್ನು ಹಾಡಮ್ಮ ಆಯ್ತು ನಾನು ಇಷ್ಟಂತೆ ಹಾಡ್ತೀನಿ ನನ್ನ ಬಂಗಾರ ನನ್ನ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನಲಿ ನಾಡಲಿ ಬಾಳು ಮಾಯಾಗಲಿ
ನನ್ನ ಬಂಗಾರ ನನ್ನ ಬಂಗಾರ ನನ್ನ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ. ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನನಗೆ ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರವೆ ತಂಗಿ ನನ್ನ ಶ್ರೀಗಂಧದ ಮಂಚದ ಒಲಗಿಸುವೆ ಜೋಗುಳ ಹಾಡಿ ಮಕ್ಕದಿ ಕುಳಿತು ಗಾಳಿ ಬೀಸುವೆ ತಂಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರ ನನ್ನ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ. ಸಂತೋಷ ತುಂಬಿ ಮನದಲ್ಲಿ ನಾಡಲಿ ಬಾಳು ಮಾಯಾಗಲಿ. ಮಾಲೆ ನಹುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾದ ಸರಗ ದಿವ್ಯ ತರುವ ನಾವೇ ಬಡುವ ನೀನು ನುಡಿವ ದಾರಿ ನಾನು ನಾಡುವೆನು ಸಾರೇ ಮೆಲ್ಲಗೆ ಮಾಡಿ ನಾಡುವೆನು ನನ್ನ ಬಂಗಾರ ನನ್ನ ಬಂಗಾರ ನನ್ನ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ. ಸಂತೋಷ ತುಂಬಿ ಮನದಲ್ಲಿ ನಾಡಲಿ ಬಾಳು ಮಾಯಾಗಲಿ ಬಾಳು ಮಾಯಾಗಲಿ ಬಾಳು ಮಾಯಾಗಲಿ. ಸದ್ಗುರುವೇ ಎಲ್ಲಿರುವೆ ಒಂದಕ್ಕೆ ಎಲ್ಗೌಡ್ರೆ ಎರಡಕ್ಕೆ ಹಿಡ್ಕೊಂಡ್ ಬಂದಿನಿ. ಶಾಬಾಸ್ ಸೋಮ ಭೀಮಾ ಶಾಬಾಸ್. ಬಣ್ಣದ ಹಕ್ಕಿಯನ್ನು ಜೋಪಾನವಾಗಿ ಎತ್ತಿಕೊಂಡಿದ್ದು ಬಂದಿದ್ದೀರಲ್ಲ ಶಾಬಾಸ್. ಗಜೇಂದ್ರ ಬಾ ರಂಬೆ ಆ ಹಕ್ಕಿಯ ಜೊತೆ ಚೆಲ್ಲಾಟವಾಡೋಣ. ಅಣ್ಣ, ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಕಣ್ಣು ಕುಕ್ಕುತ್ತಿರುವವರ ಸೌಂದರ್ಯವನ್ನು ಜೇನು ಸವಿದ ಹಾಗೆ ಸವಿದು ಬಿಡೋಣ. ಏ ಚಾಂಡಲ್ರ, ನಮ್ಮನ್ನು ಎಳೆದುಕೊಂಡು ಬಂದ ವಿಷಯ ನಮ್ಮ ಅಣ್ಣನಿಗೆ ಏನಾದರೂ ಗೊತ್ತಾಗಿದೆ ನಿಜವಾದ್ರೆ ನಿಮ್ಮ ರುಂಡವನ್ನೇ ಚಂಡಾಡಿ ಬಿಡ್ತಾನೆ. ರುಂಡ ಲೇಸಿತ ನಮ್ಮ ರುಂಡವನ್ನು ಚಂಡಾಡೋದಕ್ಕೆ
ಆಡಿನ ಅಣ್ಣನ ಪುಟ್ಟ ಪರಶುರಾಮನ ಇಲ್ಲ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಥವಾ ಸೇಂದೂರ ಲಕ್ಷ್ಮಣನ? ಏಯ್! ಅವರೆಲ್ಲರ ವರಪ್ರಸಾದವೇ ನನ್ನ ಗಂಡ ಪ್ರಶಾಂತ. ನೀವೇನಾದ್ರೂ ನನ್ನನ್ನ ಮುಟ್ಟಿದ್ದೇನಾದ್ರೂ ಅವನಿಗೆ ಗೊತ್ತಾಗಿದ್ದೆ ಆದ್ರೆ ನಿಮ್ಮ ಕೊರಳಲ್ಲಿ ಚಪ್ಪಲಿ ಹಾರ ಹಾಕಿ ಊರ್ ತುಂಬ ಮೆರವಣಿಗೆ ಮಾಡಿಬಿಟ್ಟನು. ಎಚ್ಚರ! ಎಚ್ಚರ! ಲೇ ಸಕ್ಕಿನ ಹೆಣ್ಣೆ, ಪ್ರಶಾಂತ ಬರುವವರೆಗೂ ನೀವು ಬದುಕಿದರೆ ತಾನೇ ನಿಮ್ಮ ಶೀಲವನ್ನು ಸವಿದು ಬಿಡುತ್ತೇವೆ. ಬರಲೇ ಬಾ. ಲೇ ದೇಸಾಯಿ, ಮತ್ತೆ ನಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿದೀಯಾ? ಈಗಲೇ ಕತ್ತರಿಸಿ ಬಿಡುತ್ತೇನೆ. ಸಿಡಿದಾತ ರೈತರವನೇ, ಏ ಪರಮೇಶ, ನೀನು ಸಿಡಿದ ರೈತರ ಹುಲಿ ಆತರೇನು? ಸಿಡಿದ ಹುಲಿ ಆತರೇನು? ನಿನ್ನಂತ ಎಷ್ಟು ಹುಲಿಗಳ ಬೇಟೆ ಆಡಿದ್ದಾರೆ ಈ ದೇಶಗಟ್ಟಿ ಮನೆತನದವರು. ಸುಮ್ಮನೆ ಕೂಗಾಡಬೇಡಲೇ, ಇವರಿಬ್ಬರನ್ನು ನಮಗೆ ಒಪ್ಪಿಸ, ಇಲ್ಲಿಂದ ಹೊರಟು ಹೋಗು. ಲೇಖ ಚಂದ್ರ, ಲೇಖ ಚಂದ್ರ, ಹೊರಟು ಹೋಗುವುದಕ್ಕೆ ಬಂದಿರಲಿ ಶಾಂಡನ ಮಗನೇ. ನೀವಿಬ್ಬರ ರುಂಡವನ್ನು ಚಂಡಾಡಿ ಈ ರುದ್ರ ಭೂಮಿಯಲ್ಲಿ ಹೂ ತಾಕಿ ಬಿಡುತ್ತಾನೆ ಈ ಮಣ್ಣಿನ ಮಗ ಪರಮೇಶ. ಮಣ್ಣಿನ ಮಗ, ಲೇ ಪರಮೇಶ, ಮಣ್ಣಿನ ಮಕ್ಕಳೆಂದು ನಿನ್ನಂತ ಎಷ್ಟೋ ಜನ ಹಾರಾಡಿದವರು ಮಣ್ಣಾಗಿ ಹೋಗಿದ್ದಾರೆ ಈ ದೇವೇಂದ್ರ ದೇಸಾಯಿಯ ಗೊಂಡಿನ ಹೊರತಕ್ಕ. ಇನ್ನು ನೀನೆಂದಿರೇನಲ್ಲಿ ಸೋಮ ಭೀಮ ಕಟ್ಟಿ ಹಾಕಿರಿ ಬಡ ಬಿಕಾರಿ ನನ್ನ ಮಗನನ್ನು. ಹೃದಯ ಸಮುದ್ರ ಕಲಕಿ ಹತ್ತಿರ ದೇಶದ ಬೆಂಕಿ. ದೇಸಾಯಿ, ನಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ ನಿನ್ನ ಕೈಯನ್ನು ಕತ್ತರಿಸಿಕೊಂಡು ಬಂದಿದ್ದೇನೆ ಈ ಪುರುಷ ಪರಾಕ್ರಮಿ ಪ್ರಶಾಂತ. ಪ್ರಶಾಂತ, ಲೇ ಪ್ರಶಾಂತ, ಹಠ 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 ಏನು ತಾಯಿನ ಕೊಲೆ ಮೇಲೆ ಸಾಧಿಸಿದ್ದಾರೆ. ಹೌದು ಶ್ರೀಕಾಂತ, ಸತಿ ಶಿರೋಮಣಿ ಸಾವಿತ್ರ ಅಂತಿರುವ ನಿನ್ನ ತಾಯಿಯನ್ನು ಕೊಲೆ ಮಾಡಿದವರು ಬೇರೆ ಯಾರಲ್ಲ, ಈ ಗೌಡ. ಲೇ ಗೌಡ, ತಾಯಿನ ಕೈಯ ಲೇ ಗೌಡ, ಲೇ ಗೌಡ, ಕೈಗೆ ಈಗಲೇ ಪ್ರಾಣ ಪಕ್ಷ ಸಾಯಿ ಮಗನ. ನನ್ನ ಅಣ್ಣನ ಕೈಗಳನ್ನು ಕಡಿದು ಬಿಟ್ಟಿರ ಆ ಮಕ್ಕಳ ನಿಮ್ಮನ್ನು ಸೊಟ್ಟಾಕಿ ಬಿಡುತ್ತದೆ. ಲೇಖಚಂದ್ರ, ಪ್ರಸ್ತ್ಯರ ಬಾಳನ್ನು ಹಾಳು ಮಾಡಿ ಅವರ ಕಣ್ಣಿದ್ದರ ಗೋಳಾಟ ನೋಡಿ ಅಟ್ಟಾಸ್ತಿ ಮೆರಿತಿರುವ ಆ ಮಗನೇ, ಇಂದು ನನ್ನ ಕಣ್ಣು ಕಿತ್ತು ಭಿಕ್ಷೆ ಅಂತಂದು ಮಾಡ್ತೇನೆ.
ಪ್ರಕಾಶ್ ಗಡಾದಿಯವರಿಗೆ